Hi and welcome back to the channel. My name is TEJAS and you know the Tech Outbox Kannada YouTube channel. So within a video dalli online earning bage maatartidivi. So neevu ads na click maadkondo neevu dollars lekkalli earn maadabodu. STARCLICKS anta ond website ide. Ee ond website bage naavu ivattu maatartidivi. So video ge hokinda munche neevu nam channel ge subscribe maadkondilla andre bega subscribe maadkoli. Subscribe maadkondo bell notification mele click maadidre nan yavaga future alli videos upload maadidru nimge notification barutte neevu video upload aagi takshana videos nodabodu and yaro pakkadalli kichaartta idare. So okay, without any delay, let's begin today's video. Without any delay, I'll make a store. So guys, ivattin video hogokinta munche nam sponsors bagge maatadana. E-learn markets anta ond website ide, neevu nodta irbodu. Ee ond website alli neevu online alli courses, webinars matte free learning tagobodu. Matte ee ond website na nanu nimge yak recommend maartini antandre eston course free agi available ide. So eston course alli nimge online alli earn madodenge anta torisukodutte. So adukoskara nanu nimge ee ond website na recommend maartini. Matte namma viewers ge matte subscribers ge yen offers kodtira anta keldaga avaru basics of financial markets and on the course na free agi nim subscribers ke kodtivi andre. So adukoskara neevu ee ondo basics of financial markets anondo course na tagobeku antandre kelagade enroll now anta idiyala adar mele click madbekagutte. So idina 30000 jana tagondu 4.1 rating kodidare. Neevu enroll now anna click madidre nimge ee riti ond tab open agutte. Neevu nortta irbodu GST ella serisi 4720 rupay agutte. Neevu idina free aagi tagobodu. Apply coupon codes anta idiyala, so adanna click madi. So click madidadmele outbox and the type marbutu new apply code back the Avaganim gain on the course 0 under 1 rupee Kodangilla. So Nimge 0 rupees can Nimge on the course and Nimge Sigatan, you know, Tarboduli amount payable ali 0 there. So E on the course and you talk only a mate bere bere course na E website either check money. The website the link description alert check out Madadu Maribedi. So guys, ಈಗ ಡಿಸ್ಕ್ರಿಪ್ಷನ್ ಅಲ್ಲಿ ಸೆಕೆಂಡ್ ಲಿಂಕ್ ಕೊಟ್ಟಿರ್ತೀನಿ. ನೀವು ಈ ಒಂದು ವೆಬ್ಸೈಟ್ ಗೆ ಬರ್ತೀರಾ ಅದನ್ನ ಕ್ಲಿಕ್ ಮಾಡಿದ್ರೆ ನೀವು ನೋಡಬಹುದು ಕ್ಲಿಕ್ ಅಂಡ್ ಪಬ್ಲಿಷ್ ಅಡ್ವರ್ಟೈಸ್ ಅಂಡ್ ಅರ್ನ್ ಮನಿ ಅಂತ ಇದೆ. ನೀವು ಇಲ್ಲಿ ಸೈನ್ ಅಪ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ರೀತಿ ನಿಮಗೆ ಎರಡು ಟ್ಯಾಬ್ ಓಪನ್ ಆಗುತ್ತೆ, ಪಬ್ಲಿಷರ್ ಮತ್ತೆ ಅಡ್ವರ್ಟೈಸರ್ ಅಂತ. ನೀವು ಪಬ್ಲಿಷರ್ ಅಲ್ಲಿ ಅಕೌಂಟ್ ಸೈನ್ ಅಪ್ ಮಾಡ್ಕೋಬೇಕು. ಇನ್ನೊಂದ್ಸತಿ ಹೇಳ್ತಾ ಇದ್ದೀನಿ, ಸೈನ್ ಅಪ್ ನೀವು ಪಬ್ಲಿಷರ್ ಆಗಿ ಮಾಡ್ಕೋಬೇಕು. ಆಮೇಲೆ ನಿಮಗೆ ಈ ರೀತಿ ಡೀಟೇಲ್ಸ್ ಕೇಳುತ್ತೆ, ಫಸ್ಟ್ ನೇಮು, ಲಾಸ್ಟ್ ನೇಮು, ಡೇಟ್ ಆಫ್ ಬರ್ತು, ಮನೆ ಅಡ್ರೆಸ್ಸು, ಮತ್ತು ಸಿಟಿ, ಮತ್ತು ವೇಡು ಲೀವು, ಮತ್ತು ಜಿಪ್ ಕೋಡು, ಮತ್ತು ಫೋನ್ ನಂಬರು. ಸೊ 009 ಹಂಗೆ ಇರಬೇಕು. ಆಮೇಲೆ ನಿಮ್ಮ ಫೋನ್ ನಂಬರ್ ಕೊಡಿ. ಸೊ ಅದು ಸ್ಟ್ಯಾಂಡರ್ಡ್, ಅದು ಬೇರೆ ಚೇಂಜ್ ಮಾಡೋಕೆ ಹೋಗ್ಬೇಡಿ. ನಿಮ್ಮ ಇಮೇಲು 2 ಸತಿ ಇಮೇಲ್ ಕೊಟ್ಬಿಟ್ಟು 2 ಸತಿ ಪಾಸ್ವರ್ಡ್ ಕೊಟ್ಟಿದ್ದಾದಮೇಲೆ ನಿಮ್ಮ ಸೆಕ್ಯೂರಿಟಿ ಕ್ವೆಶನ್ ಅಂತ ಕೇಳುತ್ತೆ. ಸೆಕ್ಯೂರಿಟಿ ಕ್ವೆಶನ್ ಏನೇನು ತೊಗೊಬಿಟ್ಟು ಆನ್ಸರ್ ಕೊಡಿ. ಆಮೇಲೆ ನೀವು ಇಲ್ಲಿ ಏನು ಕೊಡಿ, ಸಮ್ಥಿಂಗ್ ಎಲ್ಸ್ ಅಂತ ಕೊಡಿ ಇಲ್ಲಿ. ಓಕೆ, ನಾನು ಏನು ಕೊಟ್ಟೆ ಅದೇ ರೀತಿ ಕೊಡಿ. ಆಮೇಲೆ ಎಂಟರ್ ದ ಕೋಡ್ ಬಿಲೋ. ಸೊ ಇಲ್ಲಿ ಏನು ಕಾಣುತ್ತೆ ಅದನ್ನು ಕ್ಲಿಕ್ ಮಾಡಿಬಿಟ್ಟು ಕೆಳಗಡೆ ಐ ಕನ್ಫರ್ಮ್ ಅಂತ ಮಾಡಿಬಿಟ್ಟು ಕೆಳಗಡೆ ಸಬ್ಮಿಟ್ ಅಂತ ಕೊಡಿ. ಸೊ ನಿಮ್ಮ ಅಕೌಂಟ್ ಕ್ರಿಯೇಟ್ ಆಗೋಗುತ್ತೆ. ಈಗ ನಾನು ನನ್ನ ಅಕೌಂಟ್ನ ಕ್ರಿಯೇಟ್ ಮಾಡ್ತೀನಿ. ಸೊ ಈಗ ನಾನು ನನ್ನ ಅಕೌಂಟ್ನ ಕ್ರಿಯೇಟ್ ಮಾಡ್ತಾ ಇದ್ದೀನಿ. ಫಾಸ್ಟ್ ಫಾರ್ವರ್ಡ್ ಮಾಡ್ತಾ ಇದ್ದೀನಿ ವೀಡಿಯೋನ. ಸೊ ನಾನು ಏನೇನು ಕಳಿಸ್ಕೊಡ್ತೀನಿ, ನೀವು ಇದೆಲ್ಲ ಮಾಡಲೇಬೇಕು ಪ್ರೊಸೀಜರು. ಸೊ ಅಕೌಂಟ್ ಕರೆಕ್ಟಾಗಿ ವೆರಿಫೈ ಮಾಡಲಿಲ್ಲ ಅಂತಂದರೆ ನಿಮಗೆ ಪೇಮೆಂಟ್ ಬರಲ್ಲ. ಕೆಳಗಡೆ ಕನ್ಫರ್ಮ್ ಮಾಡಿ ಎನ್ರೋಲ್ ನೋವು ಅಂತ ಕೊಟ್ಟಿದ್ದಾದ್ಮೇಲೆ ಈ ರೀತಿ ನಿಮಗೆ ಮೇಲ್ ಹೋಗಿರುತ್ತೆ ಒಂದು ಲಿಂಕು. ಸೊ ನೀವು ಮೇಲ್ ಓಪನ್ ಮಾಡಿದ್ರೆ ಈ ರೀತಿ ಆಕ್ಟಿವೇಟ್ ಅಕೌಂಟ್ ನೋವು ಅಂತ ಇದೆಯಲ್ಲ ಮೇಲಲ್ಲಿ, ಅದನ್ನು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ್ರೆ ನಿಮ್ಮ ಅಕೌಂಟ್ ಆಕ್ಟಿವೇಟ್ ಆಗೋಗುತ್ತೆ. ಸೊ ಕೆಳಗಡೆ ಸೈನ್ ಇನ್ ಅಂತ ಇದೆಯಲ್ಲ ಬಟನ್ ಬ್ಲೂ ಕಲರಲ್ಲಿ, ಸೊ ಅದನ್ನ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಮತ್ತೆ ನಿಮ್ಮ ಲಾಗಿನ್ ಇಮೇಲ್ ಐ ಡಿ ಮತ್ತು ಪಾಸ್ವರ್ಡ್ ಕೊಟ್ಬಿಟ್ಟು ನೀವು ಲಾಗಿನ್ ಆಗಬೇಕಾಗುತ್ತೆ. ಸೊ ಇಲ್ಲಿ ಸೈನ್ ಇನ್ ಅಂತ ಕ್ಲಿಕ್ ಮಾಡ್ತೀನಿ ನೋಡಿ. ಸೊ ಸೈನ್ ಇನ್ ಆದಮೇಲೆ ಸೊ ನಿಮ್ಮ ಅಕೌಂಟು ಡ್ಯಾಶ್ ಬೋರ್ಡ್ ಬರುತ್ತೆ. ಸೊ ಫೈನಲ್ ಆಗಿ ಇದು ಬರುತ್ತೆ. ಸೊ ಇಲ್ಲಿಗೂ ನಿಮ್ಮದು ಪ್ರೊಸೆಸ್ ಮುಗ್ದಿರಲ್ಲ. ನಿಮಗೆ ಹಿಂಗೆ ವರ್ಕ್ ಮಾಡಿದ್ರೆ ಪೇಮೆಂಟ್ ಬರಲ್ಲ. ನೀವು ಏನು ಮಾಡಬೇಕು ಅಂತಂದರೆ ಮೊಬೈಲ್ ವೆರಿಫಿಕೇಷನ್ ಅಂತ ಇದೆಯಲ್ಲ ಲೆಫ್ಟ್ ಸೈಡಲ್ಲಿ, ನಾನೀಗ ಕ್ಲಿಕ್ ಮಾಡ್ತೀನಿ ನೋಡಿ. ಸೊ ಫಸ್ಟು ಡ್ಯಾಶ್ ಬೋರ್ಡ್ ತೋರಿಸ್ಬಿಡ್ತೀನಿ. ಸೊ ಈ ರೀತಿ ಇರುತ್ತೆ, ಫುಲ್ ಎಲ್ಲ ಖಾಲಿ ಇರುತ್ತೆ ಆಯಿತಾ. ಸೊ 00 ಬ್ಯಾಲೆನ್ಸ್ ಇರುತ್ತೆ, ರೆಫರಲ್ 0 ಇರುತ್ತೆ. ಸೊ ಫಸ್ಟು ಕೆಲಸ ನೀವು ಮಾಡಬೇಕಾಗಿದ್ದು ಏನಪ್ಪ ಅಂತಂದರೆ ಮೊಬೈಲ್ ವೆರಿಫಿಕೇಷನ್. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ, ವೆರಿಫೈ ಯುವರ್ ಮೊಬೈಲ್ ನಂಬರ್ ಅಂತ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ನೀವೇನು ಮಾಡಬೇಕು ಅಂತಂದರೆ ನಿಮ್ಮ ಮೊಬೈಲ್ ನಂಬರ್ ಕೇಳುತ್ತೆ ಇಲ್ಲಿ, ನೋ ಐ ಡೋಂಟ್ ಹ್ಯಾವ್ ಅಂತ ಕೊಡಬೇಕು. ವಾಟ್ಸಪ್ ಇದೆಯಾ ಇಲ್ವಾ ಅಂತ ಕೇಳುತ್ತೆ, ವಾಟ್ಸಪ್ ಇಲ್ಲ ಅಂತ ಕೊಡಿ. ಮತ್ತೆ ಹೇಳ್ತಾ ಇದ್ದೀನಿ ವಾಟ್ಸಪ್ ಇಲ್ಲ ಅಂತ ಕೊಡಿ. ಸೊ ಇಲ್ಲ ಅಂತ ಕೊಟ್ಟಿದ್ದಾದಮೇಲೆ ಇಲ್ಲಿ ಐ ಕನ್ಫರ್ಮ್ ಮೈ ನಂಬರ್ ಇಸ್ ಕರೆಂಟ್ ಅಂತ ಮಾಡಿಬಿಟ್ಟು ಸೆಂಡ್ ಮೀ ವೆರಿಫಿಕೇಷನ್ ಕೋಡ್ ಅಂತ ಕ್ಲಿಕ್ ಮಾಡಿದ್ರೆ ನಿಮ್ಮ ಫೋನಿಗೆ ಒಂದು ವೆರಿಫಿಕೇಷನ್ ಕೋಡ್ ಹೋಗಿರುತ್ತೆ. ಸೊ ಅದನ್ನು ನೀವು ಇಲ್ಲಿ ರೈಟ್ ಸೈಡಲ್ಲಿ ಕಾಲಮ್ ಕಾಣ್ತಾ ಇದೆಯಲ್ಲ, ಎಂಟರ್ ದ ಕೋಡ್ ಆ್ಯಂಡ್ ವೆರಿಫೈ ಅಂತ, ವೆರಿಫೈ ಕೆಳಗಡೆ ಬಟನ್ ಇದೆಯಲ್ಲ. ಸೊ ಅಲ್ಲಿ ನೀವು ನಿಮ್ಮ ಕೋಡ್ ಕೊಡಬೇಕಾಗುತ್ತೆ. ಈಗ ನಾನು ನನ್ನ ಕೋಡ್ನ ಕೊಡ್ತಾ ಇದ್ದೀನಿ. ಸೊ ಕೊಟ್ಟಿದ್ದಾದಮೇಲೆ ವೆರಿಫೈ ಅಂತ ಕೊಡಬೇಕು. ಸೊ ಇಲ್ಲಿಗೆ ನಿಮ್ಮದು ಪ್ರೊಸೆಸ್ ಮುಗಿಯುತ್ತೆ. ಸೊ ಕರೆಕ್ಟಾಗಿ ನಿಮಗೆ ನಿಮ್ಮದು ಏನಿದೆ ಅಕೌಂಟು ವೆರಿಫೈ ಆಗುತ್ತೆ, ಆರಾಮಾಗಿ ನಿಮಗೆ ಪೇಮೆಂಟ್ ಬರುತ್ತೆ ಇವಾಗ. ಸೊ ಈಗ ವೆರಿಫೈ ಆಗಿದ್ದಾದ್ಮೇಲೆ ತಿರ್ಗಾ ಲಾಗ್ಔಟ್ ಆಗುತ್ತೆ, ಮತ್ತೆ ನೀವು ಲಾಗಿನ್ ಮಾಡ್ಕೋಬೇಕು. ಸೊ ಲಾಗಿನ್ ಆದಮೇಲೆ ನಿಮ್ಮ ಅಕೌಂಟ್ ಈ ರೀತಿ ಕಾಣುತ್ತೆ, ಮೊಬೈಲ್ ಫೋನ್ ವೆರಿಫೈಡ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಈ ರೀತಿ ಸೊ 2 ಟಿಕ್ ಮಾರ್ಕ್ ಬರಬೇಕು. ಸೊ 2 ಟಿಕ್ ಮಾರ್ಕ್ ಬಂತು ಅಂತಂದರೆ ನಿಮ್ಮ ಅಕೌಂಟ್ ಕ್ಲಿಯರ್ ವೆರಿಫೈ ಆಗಿದೆ, ಇಮೇಲ್ ಅಡ್ರೆಸ್ಸು ವೆರಿಫೈ ಆಗಿದೆ, ಮತ್ತು
ಫೋನ್ ನಂಬರು ವೆರಿಫೈ ಆಗಿದೆ. ಸೊ ಪೇಪರ್ ಕ್ಲಿಕ್ ಆ್ಯಡ್ಸ್ ಅಂತ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು, ಸೊ ಇದ್ರ ಮೇಲೆ ಪೇಪರ್ ಕ್ಲಿಕ್ ಆ್ಯಡ್ಸ್ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಈ ರೀತಿ ಒಂದು ಟ್ಯಾಬ್ ಓಪನ್ ಆಗುತ್ತೆ. ಇದೇ ನಿಮ್ಗೆ ಮಾಡಬೇಕಾಗಿರೋ ಕೆಲಸ. ನೀವು ಡೈಲಿ ಬಂದು ಲಾಗಿನ್ ಆಗಿಬಿಟ್ಟು ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಕ್ಲಿಕ್ ಮಾಡೋದೇ ನಿಮ್ಮ ಕೆಲಸ. ಸೊ ಈಗ ನಾನು ನೋಡಿ ಬ್ಯಾಲೆನ್ಸ್ 0 ಇತ್ತು, ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಸೊ ಈ ಒಂದು ವೆಬ್ಸೈಟು ನೀವು ಕ್ಲಿಕ್ ಮಾಡ್ತಿರಲ್ಲ, ಒಂದು ಹೊಸ ಟ್ಯಾಬ್ ಓಪನ್ ಆಗುತ್ತೆ. ಸೊ ಅದು ಲೋಡ್ ಆಗೋ ತನಕ ವೆಯ್ಟ್ ಮಾಡಿ. ಸೊ 403 ಬಂದರೆ ಅದ್ರಲ್ಲಿ ನಮ್ಮ ಪ್ರಾಬ್ಲಮ್ ಅಲ್ಲ. ನೀವು ನೋಡ್ಬೋದು ನನ್ನ ಬ್ಯಾಲೆನ್ಸ್ ಆಗಲೇ 0.01 ಆಗಿ ಆ್ಯಡ್ ಆಯಿತು. ಸೊ ಈಗ ಇನ್ನೊಂದು ಕ್ಲಿಕ್ ಮಾಡ್ತೀನಿ ನೋಡಿ. ಸೊ ಇನ್ನೊಂದು ಕ್ಲಿಕ್ ಮಾಡ್ತೀನಿ, ಆ ವೆಬ್ಸೈಟ್ ಫುಲ್ ಲೋಡ್ ಆಗೋ ತನಕ ವೆಯ್ಟ್ ಮಾಡಬೇಕು. ಸೊ ವೆಬ್ಸೈಟ್ ಫುಲ್ ಲೋಡ್ ಆಯಿತು. ಸೊ ಈಗ ಇದನ್ನು ಕ್ಲೋಸ್ ಮಾಡ್ತೀನಿ. ಸೊ ನೀವು ನೋಡ್ತಾ ಇರ್ಬೋದು ಬ್ಯಾಲೆನ್ಸ್ 0.02. ಸೊ ಇನ್ನೊಂದು ಕ್ಲಿಕ್ ಮಾಡ್ತೀನಿ. ಸೊ ಈ ವೆಬ್ಸೈಟ್ ಫುಲ್ಲು ಲೋಡ್ ಆಗೋ ತನಕ ವೆಯ್ಟ್ ಮಾಡಬೇಕು. ಸೊ ಈಗ ವೆಯ್ಟ್ ಮಾಡೋಣ, ಲೋಡ್ ಆಗ್ತಾ ಇದೆ. ಇಂಟರ್ನೆಟ್ ಚೂರು ಸ್ಲೋ ಇದೆ ಇವತ್ತು ಯಾಕೋ. ಸೊ ಓಕೆ, ಫುಲ್ ಲೋಡ್ ಆಯಿತು. ಓಕೆ, ಈಗ ಮತ್ತೆ ಕ್ಲೋಸು. ಸೊ ಕ್ಲೋಸ್ ಮಾಡ್ತೀನಿ, ಬ್ಯಾಲೆನ್ಸ್ ಅಪ್ಡೇಟ್. ಸೊ ಬ್ಯಾಲೆನ್ಸ್ ಅಪ್ಡೇಟ್ ಆಯಿತು, ಎಕ್ಸ್ಕ್ಯೂಸ್ ಮಿ. ಸೊ ಈಗ ಇಲ್ಲಿ ಅಪ್ಗ್ರೇಡ್ ಅಕೌಂಟ್ ಅಂತ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಈಗ ನಿಮ್ಗೆ ನೋಡ್ಬೋದು ಮೆಂಬರ್ಶಿಪ್ ಟೈಪ್. ಈಗ ಸಿಲ್ವರಲ್ಲಿ ನೀವು ಫ್ರೀಯಾಗಿ ವರ್ಕ್ ಮಾಡ್ತೀರ, ಟುಡೇ ವರ್ಕ್ ಅಂದರೆ ಡೈಲಿ ನಿಮಗೆ $0.11 ಅಷ್ಟೇ ಆಗೋದು. ಸೊ ನೀವೇನಾದರೂ ಗೋಲ್ಡ್ ಮತ್ತು ಪ್ಲಾಟಿನಮ್ ಮೆಂಬರ್ಶಿಪ್ ತೊಗೊಂಡ್ರೆ ನೀವು ಡೈಲಿ $4 ಅರ್ನ್ ಮಾಡ್ಬೋದು. ಡೈಲಿ $4 ಅಂದರೆ ನಾನು ನಿಮಗೆ $2 ಕನ್ವರ್ಟ್ ಮಾಡಿಬಿಡ್ತೀನಿ. ಸೊ $in rupees ಅಂತ ಕ್ಲಿಕ್ ಮಾಡ್ತಾ ಇದ್ದೀನಿ. ಸೊ ನೀವು ನೋಡ್ಬೋದು ₹299 ನೀವು ಡೈಲಿ ಅರ್ನ್ ಮಾಡ್ಬೋದು. ನೀವೇನಾದರೂ ಗೋಲ್ಡ್ ಮೆಂಬರ್ಶಿಪ್ ತೊಗೊಂಡ್ರೆ, ನೀವೇನಾದರೂ ಪ್ಲಾಟಿನಮ್ ಮೆಂಬರ್ಶಿಪ್ ತೊಗೊಂಡ್ರೆ ನೀವು $6 ಡೈಲಿ ಅರ್ನ್ ಮಾಡ್ಬೋದು. ಯಾವುದೋ ನಾಯಿ ಪಡ್ಕೊಂಡು ಸಾಯ್ದಿದೆ. ಸೊ ಕಮಿಷನ್ 0 ಇರುತ್ತೆ, ಮತ್ತು ಇನ್ಸ್ಟೆಂಟ್ ಪೇ ಔಟ್ ರಿಲೀಸ್ ಇರುತ್ತೆ. ಸೊ ನೀವು ಇನ್ಸ್ಟೆಂಟಾಗಿ ಪೇ ಔಟ್ನ ತೊಗೋಬೋದು. ಸೊ ಪ್ರೀಮಿಯಮಲ್ಲಿ ಈ ರೀತಿ ಫೀಚರ್ಸ್ ಎಲ್ಲ ಇರುತ್ತೆ. ಸೊ ನೀವೇನಾದರೂ ಫ್ರೀ ಅಕೌಂಟ್ ಮಾಡ್ತಿದ್ದೀರಾ ಅಂತಂದರೆ ಈ ರೀತಿ ಫೀಚರ್ಸ್ ಎಲ್ಲ ಇರಲ್ಲ. ಸೊ ನೀವು ಇದನ್ನು ತೊಗೊಬೇಕು ಅಂತಂದರೆ ನಿಮಗೆ $90 ಆಗುತ್ತೆ. ಸೊ ಪ್ಲಾಟಿನಮ್ಮಲ್ಲಿ $6 ಡೈಲಿ ಇನ್ಕಮ್ ಆಗುತ್ತೆ. ಸೊ $6 ಅಂತ ಅಂದರೆ ನಿಮಗೆ ₹449 ಆಗುತ್ತೆ. ಸೊ ಇದರಲ್ಲೂ ಅಷ್ಟೇ, ನೋ ಪೇ ಔಟ್ ಲಿಮಿಟು. ಸೊ ಎಷ್ಟು ಪೇ ನಿಮ್ಮ ದುಡ್ಡು ಆಗಿದ ತಕ್ಷಣ ಅದನ್ನು ತೊಗೊಬೋದು. ಮತ್ತು ಒಂದು ಕ್ಲಿಕ್ಗೆ ₹0.02 ಸಿಗುತ್ತೆ. ಸೊ ಇದು ನಿಮಗೆ $49 ಆಗುತ್ತೆ, ಇದು ಜಾಸ್ತಿ ಆಗುತ್ತೆ. ಸೊ ನಾನು ನಿಮಗೆ ಗೋಲ್ಡ್ ತೊಗೊಳ್ಳಿ, ಓಕೆ ಪರವಾಗಿಲ್ಲ ಅಂತ ಹೇಳ್ತೀನಿ. ಸೊ ಇಲ್ಲಾಂದರೆ ನೀವು ಫ್ರೀಯಾಗಿ ವರ್ಕ್ ಮಾಡ್ಕೊಬೋದು. ಸೊ ಮಿನಿಮಮ್ ಪೇ ಔಟ್ ನಿಮಗೆ $50 ಇರುತ್ತೆ, ಅದಕ್ಕೋಸ್ಕರ ಹೇಳ್ತಾ ಇರೋದು ನಾನು. ಸೊ ಡೈಲಿ ಲಿಮಿಟೆಡ್ ಆಡ್ಸ್ ಬರುತ್ತೆ. ಸೊ ಒಂದಷ್ಟು ದಿವಸ ಆದಮೇಲೆ $50 ಆಗುತ್ತೆ, ನಿಮ್ಮ ಪೇಪಲ್ ಅಕೌಂಟ್ಗೆ ಡೈರೆಕ್ಟಾಗಿ ಹೋಗುತ್ತೆ. ಸೊ $19 ಅಂತ ಅಂದರೆ ₹1422 ಆಗುತ್ತೆ. ಪ್ಲಾಟಿನಮ್ಗೆ ನೀವು ಇದನ್ನು ತೊಗೊಂಡ್ರೆ ಒಳ್ಳೆಯದು, ಲಿಮಿಟೆಡ್ ಆಫರ್ ಅಂತ ಇದೆಯಲ್ಲ. ಸೊ ಅದು ತೊಗೊಂಡ್ರೆ ನಿಮಗೆ ಡೈಲಿ $4 ಅರ್ನ್ ಮಾಡ್ಕೋಬೋದು. ಸೊ ಒಳ್ಳೆ ಅರ್ನಿಂಗ್ಸ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಸೊ ನಿಮ್ಮ ಪೇಮೆಂಟ್ಸ್ ಬಗ್ಗೆ ತಲೆನೇ ಕೆಡ್ಸ್ಕೊಬಿಡಿ, 100% ಪೇಮೆಂಟ್ ಬರುತ್ತೆ ನಿಮಗೆ, ಆಯಿತಾ? ನಾನು ಗ್ಯಾರಂಟಿ, ಆಯಿತಾ? 100% ಪೇಮೆಂಟು. ಸೊ ಇದ್ರ ಮೇಲೆ ಫುಲ್ ರಿಸರ್ಚ್ ಮಾಡಿ ನಾನು ನಿಮಗೆ ಹೇಳ್ತಾ ಇರೋದು. 100% ಪೇಮೆಂಟ್ ಬರುತ್ತೆ, ಪೇಮೆಂಟ್ಸ್ ಬಗ್ಗೆ ತಲೆನೇ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ಸೊ ನೀವು ಡೈಲಿ ಇನ್ಕಮ್ ಎಷ್ಟಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನೀವೇನಾದರೂ ಗೋಲ್ಡ್ ಪ್ಲ್ಯಾನ್ ತೊಗೊಂಡ್ರೆ, ಸೊ $4 ಅಲ್ವಾ, ಸೊ $4 ಇಂಟು ನೀವು 30 days ಮಾಡ್ತೀರಾ ಅಂತ ಅಂದ್ಕೊಳ್ಳಿ ಒಂದು ತಿಂಗಳಿಗೆ. ಸೊ ಇಸ್ ಈಕ್ವಲ್ ಟು ನಿಮಗೆ $120 ಆಗುತ್ತೆ. ಸೊ $1 ಇವತ್ತಿನ ರೇಟ್ಗೆ ₹75. ಸೊ ಈಕ್ವಲ್ಸ್ ಮಾಡಿದ್ರೆ ₹9,000 ನೀವು ಇದೊಂದೇ ಒಂದು ವೆಬ್ಸೈಟಲ್ಲಿ ಡೈಲಿ ಕ್ಲಿಕ್ ಮಾಡಿಕೊಂಡು ಅರ್ನ್ ಮಾಡ್ಕೊಬೋದು. ಸೊ ಈ ರೀತಿ ಪೇಮೆಂಟ್ಸ್ ನಿಮಗೆ ಬರುತ್ತೆ. ಸೊ ದುಡ್ಡಿಲ್ಲ ಅಂದರೆ ಪರವಾಗಿಲ್ಲ, ಲಿಮಿಟೆಡ್ ಆ್ಯಡ್ಸ್ ಎಡಿಷನ್ ಅಂತ ಇದೆಯಲ್ಲ, ಸೊ ಸಿಲ್ವರಲ್ಲೇ ಇರಲಿ. ಸೊ ಗೋಲ್ಡ್ಗೆ ಅಪ್ಡೇಟ್ ಮಾಡೋಕ್ಕೆ ಹೋಗಬೇಡಿ. ಸೊ ಆಮೇಲೆ ಟಾಪ್ ಮೆಂಬರ್ಸ್ ನೋಡೋಣ, ಯಾರ್ಯಾರು ಎಷ್ಟೆಷ್ಟು ಅರ್ನ್ ಮಾಡ್ತಾ ಇದ್ದಾರೆ ಈ ಒಂದು ವೆಬ್ಸೈಟಲ್ಲಿ ಅಂತ. ಸೊ ಅದನ್ನು ಕ್ಲಿಕ್ ಮಾಡ್ತಾ ಇದ್ದೀನಿ. ಟಾಪ್ 1 ಮೆಂಬರ್ ನೋಡ್ಬೋದು, ನಿಮಗೆ ಪೇ ಔಟು $200 ಆಗಿದೆ. ಸೊ ಲಾಸ್ಟ್ ಪೇ $143, $87, $58, $50, ಮಿನಿಮಮ್ $50 ಇರುತ್ತೆ ಫ್ರೀ ಅಕೌಂಟ್ ಇದ್ದರೆ. ಸೊ ಅದು, ಸೊ ಈ ರೀತಿ ಟಾಪ್ ಮೆಂಬರ್ಸ್ ಇದ್ದಾರೆ. ಆಮೇಲೆ ಇನ್ನೇನು ನಿಮಗೆ ತೋರಿಸ್ಬೇಕಾಗಿದೆ? ಸೊ ಪೇ ಔಟ್, ಸೊ ಪೇ ಔಟ್ ಬಗ್ಗೆ ತೋರಿಸ್ಬೇಕು. ಸೊ ಪೇ ಔಟ್ ನೀವು ನೋಡ್ತಾ ಇರ್ಬೋದು, ಫ್ರೀ ಅಕೌಂಟಲ್ಲಿ $50 ಮಿನಿಮಮ್ ಪೇ ಔಟ್ ಬೇಕೇ ಬೇಕು. ಸೊ ಅದು $50 ಆಗಿದ ತಕ್ಷಣ ನೀವು ಟ್ರಾನ್ಸ್ಫರ್ ಅಮೌಂಟ್ ಅಂತ ಕ್ಲಿಕ್ ಮಾಡ್ಬಿಟ್ಟು ಪೇಪಾಲ್ ಬಿಟ್ಕಾಯ್ನ ಇಲ್ಲ ಬ್ಯಾಂಕಿಗೆ ಡೈರೆಕ್ಟಾಗಿ ಟ್ರಾನ್ಸ್ಫರ್ ಮಾಡ್ಕೋಬೋದು. ನಾನು ನಿಮಗೆ ಪೇಪಾಲ್ ರೆಕಮೆಂಡ್ ಮಾಡ್ತೀನಿ, ಪೇಪಾಲ್ ಅಕೌಂಟ್ ಒಂದು ಮಾಡ್ಕೊಳ್ಳಿ. ಸೊ ಪೇಪಾಲ್ ಅಕೌಂಟ್ ಮಾಡಿದ್ರೆ ಈ ರೀತಿ ವೆಬ್ಸೈಟಲ್ಲಿ ಆರಾಮಾಗಿ ಅರ್ನಿಂಗ್ ಮಾಡ್ಕೊಂಡು ಪೇಪಾಲಲ್ಲಿ ಡೈರೆಕ್ಟಾಗಿ ವಿತ್ಡ್ರಾ ತೊಗೊಬೋದು. ಸೊ ಟ್ರಾನ್ಸ್ಫರ್ ಅಂತ ಕೊಟ್ಟರೆ ನಿಮಗೆ ಇಲ್ಲಿ ನೋಟಿಫಿಕೇಷನ್ ತೋರಿಸ್ತಾ ಇದೆ, ವಾರ್ನಿಂಗು. ಸೊ ಪ್ರೊಫೈಲ್ ಸೆಟ್ಟಿಂಗ್ಸಲ್ಲಿ ನೀವು ನಿಮ್ಮ ಪೇಮೆಂಟ್ ಡೀಟೇಲ್ಸ್ನ ಕೊಟ್ಟಿಲ್ಲ ಅಂತ ಹೇಳ್ತಾ ಇರೋದು. ಸೊ ಅದಕ್ಕೆ ಪ್ರೊಫೈಲ್ಗೆ ಹೋಗ್ತಾ ಇದ್ದೀನಿ. ಸೊ ಪ್ರೊಫೈಲಲ್ಲಿ ನೀವು ನೋಡ್ತಾ ಇರ್ಬೋದು ನಿಮ್ಮ ಅಕೌಂಟ್ ಡೀಟೇಲ್ಸ್ ಎಲ್ಲ ಇಲ್ಲಿ ಬರುತ್ತೆ. ಸೊ ಇದರಲ್ಲಿ ಏನು ಮಾಡೋದಂಗಿಲ್ಲ. ಸೊ ಬರೀ ನೀವು ಏನು ಮಾಡಬೇಕು ಅಂತಂದರೆ ಪೇಮೆಂಟ್ ಸೆಟ್ಟಿಂಗ್ಸ್, ಪೇ ಔಟ್ ಸೆಟ್ಟಿಂಗ್ಸ್ ಅಂತ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾದ್ಮೇಲೆ ನಿಮಗೆ ಪೇಪಲ್ ಇಮೇಲ್ ಅಡ್ರೆಸ್ ಕೇಳುತ್ತೆ. ಸೊ ಅಲ್ಲಿ ಪೇಪಲ್ ಇಮೇಲ್ ಅಡ್ರೆಸ್ನ ಕೊಟ್ಬಿಟ್ಟು ಸೇವ್ ಚೇಂಜಸ್ ಅಂತ ಕೊಟ್ಟರೆ ನಿಮಗೆ ಆಟೋಮೆಟಿಕ್ಕಾಗಿ ನಿಮ್ಮ ಪೇಪಲ್ ಏನಿದೆ ಅದು ರಿಜಿಸ್ಟರ್ ಆಗುತ್ತೆ. ಆಮೇಲೆ ಬ್ಯಾಂಕ್ ಅಕೌಂಟ್ಗೆ ಕ್ಲಿಕ್ ಮಾಡಿದ್ರೆ ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಎಲ್ಲ ಕೇಳುತ್ತೆ. ಬ್ಯಾಂಕ್ ನೇಮು, ಸಿಟಿ, ಅಡ್ರೆಸ್ಸು, ನೇಮು, ಐ ಬ್ಯಾನ್ ಅಂತೆ, ಅದೇನೋ ನನಗೂ ಗೊತ್ತಿಲ್ಲ. ಸೊ ಅದಿಲ್ಲ ಅಂತಂದರೆ ಓಕೆ. ಶಿಫ್ಟ್ ಕೋಡ್ ಅಂತೂ ಕಂಪಲ್ಸರಿ, ಇಲ್ಲಾಂದರೆ ನಿಮ್ಮ ದುಡ್ಡೇ ಬರಲ್ಲ. ಅದಕ್ಕೋಸ್ಕರ ನಾನು ಪೇಪಾಲ್ಗೇ ರೆಫರ್ ಮಾಡೋದು, ಅಂದರೆ ನಿಮಗೆ ರೆಕಮೆಂಡ್ ಮಾಡೋದು. ಸೊ ಆಮೇಲೆ ಇನ್ಬಾಕ್ಸಲ್ಲಿ ಏನಾದರೂ ನಿಮಗೆ ಅಪ್ಡೇಟ್ಸ್ ಇದ್ದರೆ ನಿಮಗೆ ಇನ್ಬಾಕ್ಸಲ್ಲಿ ಮೆಸೇಜಸ್ ಬರುತ್ತೆ. ಸೊ ಅಷ್ಟೇ. ಸೊ PPC ಆ್ಯಡ್ಸ್ ಅಂತ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಡೈಲಿ ಆ್ಯಡ್ಸ್ ಏನಿದೆ ಅದು ಇಲ್ಲಿ ತೋರಿಸುತ್ತೆ. ಸೊ ಒಂದೊಂದ್ರ ಮೇಲೆ ಕ್ಲಿಕ್ ಮಾಡಿದ್ರು ನಿಮಗೆ $0.01 ಬರ್ತಾ ಹೋಗುತ್ತೆ. ಸೊ ನಿಮಗೆ ಬ್ಯಾಲೆನ್ಸು
$50 ಆದಮೇಲೆ ನೀವು ವಿತ್ಡ್ರಾ ಮಾಡ್ಕೊಬೋದು. ವಿತ್ಡ್ರಾ ತಲೆನೇ ಕೆಡಿಸ್ಕೊಬಿಡಿ, ನಾನು ಹೇಳ್ತಾ ಇದ್ದೀನಲ್ಲ, ಸೊ ತಲೆನೇ ಕೆಡಿಸ್ಕೊಬಿಡಿ. ಸೊ ಇಲ್ಲಿ ಸಪೋರ್ಟ್ ಬಂದರೆ ನಿಮಗೆ ಯಾವ್ಯಾವ ರೀತಿ ನನಗೆ ಪ್ರಾಬ್ಲಮ್ ಇದೆ, ಸೊ ವಿತ್ಡ್ರಾವಲ್ ಪ್ರಾಬ್ಲಮ್ ಇದೆಯಾ, ಏನು ಪ್ರಾಬ್ಲಮ್ ಆಗ್ತಿದೆ, ಅದನ್ನು ನೀವು ಇಲ್ಲಿ ಟೈಪ್ ಮಾಡಿಬಿಟ್ಟು ಸೆಂಡ್ ರಿಕ್ವೆಸ್ಟ್ ಅಂತ ಕೊಟ್ಟರೆ ಅವ್ರು ನಿಮ್ಮ ಮೇಲ್ ಏನಿದೆಯಲ್ಲ ಸೊ ಅದಕ್ಕೆ ರಿಪ್ಲೈ ಮಾಡ್ತಾರೆ. ಏನಾದರೂ ಏನು ಪ್ರಾಬ್ಲಮ್ ಇದ್ದರೂ ನಿಮಗೆ ಅವರು ರಿಪ್ಲೈ ಮಾಡ್ತಾರೆ. ಸೊ 100% ಟ್ರಸ್ಟೆಡ್ ವೆಬ್ಸೈಟು. ಸೊ ಇವತ್ತಿನ ವೀಡಿಯೋ ಇಲ್ಲಿ ಮುಗಿಯುತ್ತೆ. ವೀಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ನಮ್ಮ ಚಾನಲ್ಗೆ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡಿ. ವೀಡಿಯೋ ಮಾಡೋಕ್ಕೆ ಕಷ್ಟ ಆಗೋರು ಸಬ್ಸ್ಕ್ರೈಬ್ ಮಾಡಿರಿ.